नमस्कार न्यू नोड़ता है ई7 न्यूज नानु विश्वनाथ गायकवाड इंदु बीदर कमटान रस्ते टूल गेट बड़ी इन रूल्स रेगुलेशन यहाँ इधे टूल ऐदकोसक कड़ता आ टूल कटद नर आ ग्राहक यहाँ वो सौलभ्यू इतव ना निगे तोर्ती ना मुंचे विचारण इली वो टूल पड़े और मुझे ऐन अनाहुत आरू सह वो टूल गेटनवर वोर अनाहुत बे बे का वह अदर हर टूल नंबर बट इवर वो रिसीप्ट तोर्ती किलवे निम्षल तोर्ती आ टूल मेले आ टूल फ्री नंबर सह इला तब नोड़ता टूल गेट हर इ 100 मीटर अंतरदली येलो हल्दी बण्णद रेखे आ टूल गेट टूल वसूली माता आ कड़ा इल्लिंद 100 मीटर दूरद वरेगे येलो कलर हल्दी बण्णद रेखे यावदे तर रेखे ऐके हल्दी बण्ण ऐके तमगे स्वल्प जन गए आर ग ना हेल्ता ऐन 100 मीटर वळगडे वेहिकल्स इ ಒಂದು ವೇಳೆ ಅವರು ಒಂದು 10 ಸೆಕೆಂಡ್ ದಲ್ಲಿ ಟೂಲ್ ಪಡೆಯಲಿಲ್ಲ ಅಂದ್ರೆ ಅವರು ಮತ್ತೆ 10 ನಿಮಿಷ ಆದ ನಂತರ ಟೂಲ್ ಶುಲ್ಕ ಯಾವುದೇ ತರಹದ ಗ್ರಾಹಕರು ಅವರಿಗೆ ಕೊಡುವಂತಿಲ್ಲ ಇದು NHAI ಅಂದ್ರೆ ಇಂಡಿಯನ್ ನ್ಯಾಷನಲ್ ಹೈವೇ ಅಸೋಸಿಯೇಷನ್ ನಿಂದ ಏನಿದೆ ಅದ ಆಕ್ಟ್ ನಿಂದ ಈ ತರ ಒಂದು ಷರತ್ತುಗಳಿವೆ ಇಲ್ಲಿ ತಾವು ನಮಗೆ ತೋರಿಸ್ತೀವಿ ಈ ಟೂಲ್ ಪಡೆದ ಏನು ಸಿಂಗಲ್ ಟಿಕೆಟ್ ಇದೆ ಇದರಲ್ಲಿ ಯಾವುದೇ ತರಹ ಒಂದು ಟೂಲ್ ನ ಒಂದು ಹೆಲ್ಪ್ ಲೈನ್ ನಂಬರ್ ಸಹವೂ ಇಲ್ಲ ಏಕೆಂದರೆ ಮುಂದೆ ಏನಾದರೂ ಒಂದು ಅನಾಹುತ ಆಗಲಿ ಅಥವಾ ಯಾವುದಾದರೂ ಫೋರ್ ವೀಲರ್ ಒಳಗೆ ಡೀಸೆಲ್ ಅಥವಾ ಎಣ್ಣೆ ಆಗಲಿ ಏನಾದರೂ ಅನಾಹುತ ಆದರೆ ಅವರು ಇಲ್ಲಿಂದ ಒಂದು ಗ್ರಾಹಕರು ಏನು ಇರ್ತಾರೆ ಇಲ್ಲಿಂದ ಪ್ರಯಾಣ ಮಾಡುವವರು ಅವರು ಯಾರಿಗೆ ಫೋನ್ ಹಚ್ಚಬೇಕು ಅನ್ನೋದು ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ ಇದು ಸತತ ಒಂದು 2 ವರ್ಷಗಳಿಂದ ಇದು ಟೂಲ್ ಗೇಟ್ ಕಮಟಾಣದಿಂದ ಮನ್ನೆ ಕೇಳಿ ಹೋಗುವ ರಸ್ತೆಯಲ್ಲಿ ಟೂಲ್ ಗೇಟ್ ಇದೆ ಇದು ಇಲ್ಲಿ ಒಂದು ಇಲ್ಲಿ ಹೇಳಿಕೊಳ್ಳಕ್ಕೆ ಏನಿದೆ ಆಂಬುಲೆನ್ಸ್ ಇದೆ ಆಂಬುಲೆನ್ಸ್ ಸಹ ಇದೆ ಇಲ್ಲಿ ಆಯ್ತು ಶೌಚಾಲಯನು ಒಂದು ವ್ಯವಸ್ಥೆಯಲ್ಲಿ ಮಾಡಿದ್ದಾರೆ ಇರುವಂತವಗೆ ಇಲ್ಲಿಂದ ಮಾಹಿತಿ ತುಂಬಾನೇ ಕೊಡ್ತಾ ಇದ್ದೀವಿ ನಾವು ನಿಮಗೆ ಇದು ನೋಡ್ತಾ ಇರಬಹುದು ಇದು ಒಂದು ಆಂಬುಲೆನ್ಸ್ ಏನಾದರೂ ತುರ್ತು ಸಮಯದಲ್ಲಿ ಯೂಸ್ ಆಗುವ ಒಂದು ಆಂಬುಲೆನ್ಸ್ ಈ ಆಂಬುಲೆನ್ಸ್ ಮೇಲೆ ಹೆಲ್ಪ್ ಲೈನ್ ನಂಬರ್ ಅಂತ ಬರೆದಿದೆ ಹೆಲ್ಪ್ ಲೈನ್ ನಂಬರ್ ಅಂತ ಮಾತ್ರ ಅಂಕಿತದಲ್ಲಿ ಬರೆದಿದೆ ಬಟ್ ಯಾವುದೇ ತರಹದ ನಂಬರ್ ಅಲ್ಲಿ ಕಾಣ್ತಾ ಇಲ್ಲ ಆದರೆ ಮುಂದೆ ಏನಾದರೂ ಒಂದು ಅನಗಡ ಅವಗಡ ಆದಮೇಲೆ ಒಂದು ಸಾರ್ವಜನಿಕರು ಯಾವ ನಂಬರಿಗೆ ಒಂದು ಕರೆ ಮಾಡಬೇಕು ತನ್ನ ಸಮಸ್ಯೆಗಳ ಬಗ್ಗೆ ಪರಿಹರಿಸಬೇಕು ಅನ್ನೋದು ಇಲ್ಲಿ ಯಾವ ತರದ ಒಂದು ನಂಬರ್ ಇಲ್ಲ ಓನ್ಲಿ ದೊಡ್ಡದಾಗಿ ರೀಡಮ್ ನಿಂದ ಕಟ್ ಮಾಡಲಿದೆ ಹೆಲ್ಪ್ ಲೈನ್ ನಂಬರ್ ಅಂದ್ರೆ ಡೈಲ್ ಮಾಡಬೇಕಾದ್ರೆ ಯಾವ ಸಂಖ್ಯೆಗೆ ಮಾಡಬೇಕು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿಬಿಟ್ಟಿದೆ ಈ ಒಂದು ಕಂಟಾಣದಲ್ಲಿ ಇರುವ ಟೂಲ್ ಗೇಟ್ ನ ಒಂದು ನಿಸ್ಕಾಳಜಿ ಅಂತ ಹೇಳಬಹುದು ಏಕೆಂದರೆ ಇಲ್ಲಿ ನೋಡ್ತಾ ಇದ್ದೀರಿ ತಾವು ಇಲ್ಲಿ ಕುಡಿಯಕ್ಕೆ ನೀರಿನ ವ್ಯವಸ್ಥೆನೇ ಇಲ್ಲ ಇಲ್ಲಿ ಯಾವ ತರ ಒಂದು ಹದೆ ಗೆಟ್ಟಿದೆ ಇಲ್ಲಿ ತಾವು ತೋರಿಸ್ತೀವಿ ಅಲ್ಲಿ ಬೋರ್ವೆಲ್ ಇದೆ ಆದರೆ ಸರಿಗೆ ಜನರು ಯಾವ ಕಡೆ ನೀರು ತಂದು ಇಲ್ಲಿ ಕುಡಿತಾರ ಅನ್ನೋದು ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ ಟೂಲ್ ಗೇಟ್ ಅಂದ ಮೇಲೆ ಶೌಚಾಲಯ ನೀ ಕುಡಿಯುವ ವ್ಯವಸ್ಥೆ ಆಗಲಿಂದ ಈ ಟೂಲ್ ಗೇಟ್ ಹತ್ರ ಸ್ವಚ್ಛವಾಗಿರಬೇಕು ಅದು ಯಾವುದೇ ತರ ಇಲ್ಲಿ ತಮಗೆ ಕಾಣಿಸ್ತಾ ಇಲ್ಲ ಇಸ್ ಜೆಂಟ್ಸ್ ಟಾಯ್ಲೆಟ್ ಇದೆ ಒಳಗೆ ಫುಲ್ ತೋರಿಸ್ತೀವಿ ಯಾವ ತರ ಇದೆ ಟಾಯ್ಲೆಟ್ ಅನ್ಬಿಟ್ಟು ಇದರ ಬಗ್ಗೆ ಸ್ವಚ್ಛತೆ ಬಗ್ಗೆ ಯಾರು ಒಂದು ಗಮನ ಹರಿಸ್ತಾ ಇಲ್ಲ ಜನರ ಹತ್ರ ಓನ್ಲಿ ಟೂಲ್ ಕೇಳ್ತಾರೆ ಹೊರತು ಅವರಿಗೆ ಸೌಲಭ್ಯ ಸರಿಯಾಗಿ ಕೊಡ್ತಾ ಇಲ್ಲ ತಾವು ಈ ವಿಡಿಯೋದಲ್ಲಿ ನೋಡಬಹುದು ಇದು ಒಂದು ಜೆಂಟ್ಸ್ ಟಾಯ್ಲೆಟ್ ಇದೆ ನೋಡಿ ಅದು ಯಾವ ತರ ಒಂದು ಹೊಲಸಾಗಿ ಕಾಣ್ತಾ ಇದೆ टूल मात्र डेली एस्टे राउंड सोडली टूल मात्र तक रूपायू बिड़ंगा नोड़ी हैंड वाश सह नीर के बिंदु इंत वो अस्वच्छते का सह लेडीस टॉयलेट शौचालय इतनी ना वर्गे कैमरा कैच माता ಸ್ವಚ್ಛತೆ ಇಲ್ಲಿ ಯಾವ ತರ ಒಂದು ಸ್ವಚ್ಛತೆ ಇದೆ ಅನ್ನೋದನ್ನು ತಾವು ನೋಡಬಹುದು ಈ ಕಡೆ ಯಾರಾದರೂ ಯಾವುದೇ ಒಂದು ಸಮಸ್ಯೆಗಳು ಬಂದ್ರೆ ಅವರು ಸ್ವಂತ ಅವರ ಅಜ್ಜಿಗೆ ಒಂದು ಉಚಿತವಾಗಿ ಇಲ್ಲಿಂದ ರೋಗ ತಗೊಂಡು ಹೋಗೋ ಹಾಗೆ ಈ ಶೌಚಾಲಯ ಒಂದು ವ್ಯವಸ್ಥೆ ಇಲ್ಲಿ ಹದಗೆಟ್ಟಿದೆ ಈ ಶೌಚಾಲಯದಲ್ಲಿ ಲೈಟ್ ಅಂತೂ ರಾತ್ರಿ ಇರಲ್ಲ ತಾವು ನೋಡ್ತಾ ಇದ್ದೀರಿ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ ಓನ್ಲಿ ಬೋರ್ಡ್ ಕಾಣ್ತಾ ಇದೆ ಬಟ್ ಯಾವ ತರದ ಒಂದು ಬಲ್ಬ್ ಆಗಲಿ ಟ್ಯೂಬ್ ಲೈಟ್ ಆಗಲಿ ಲೈಟ್ ಆಗಲಿ ಯಾವುದೇ ತರ ಕಾಣ್ತಾ ಇಲ್ಲ ಈ ಶೌಚಾಲಯದ ಒಂದು ವ್ಯವಸ್ಥೆ ತುಂಬಾನೇ ಒಂದು ಹದಗೆಟ್ಟಿದೆ ನಾವು ನಿಮಗೆ ಈ ಟೂಲ್ ಗೇಟ್ ಹತ್ರ ಇರುವ ಒಂದು ನಾಮಫಲಕವನ್ನು ತೋರಿಸ್ತೀವಿ ಕರ್ನಾಟಕ ರೋಡ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಲಿಮಿಟೆಡ್ ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮ ನಿಯಮಿತ ಕೆಳಗಿನ ವಾಹನಗಳಲ್ಲಿ ಶುಲ್ಕರಹಿತವಾಗಿರುತ್ತವೆ ಯಾರ್ಯಾರಿಗೆ ಈ ಟೂಲ್ ಕಟ್ಟೋದಿರೋದಿಲ್ಲ ಅಂತರದೊಂದು
ಇಲ್ಲಿ ಲಿಸ್ಟ್ ಒಂದು ಹಾಕಿದ್ದಾರೆ ಕ್ರಮ ಸಂಖ್ಯೆ 1 ರಿಂದ 25 ರವರೆಗೆ ಇಲ್ಲಿ ನಾವು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ ಇಷ್ಟು ಜನರಿಗೆ ಇಲ್ಲಿ ಒಂದು ಯಾವುದೇ ತರ ಒಂದು ಶುಲ್ಕ ಟೋಲ್ ಕಟ್ಟಲು ಇರೋದಿಲ್ಲ ಈ ಶುಲ್ಕ ನಾಮಫಲಕದಲ್ಲಿ ಪೊಲೀಸ್ ಅವರ ಒಂದು ಹೆಸರು ಸಹ ಇಲ್ಲಿ ಕಾಣ್ತಾ ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಅಷ್ಟು ನಿಸ್ಕಳಜಿಯಾಗಿ ತೋರಿಸ್ತಾ ಇದ್ದಾರೆ ಅವರು ಯಾಕಂದ್ರೆ ಪೊಲೀಸ್ ಅಂದ್ರೆ ಅವರು 24/7 ಪೊಲೀಸ್ ಇದ್ದರಿಂದ ನಾವಿದ್ದೆ ಎಂಬುದನ್ನು ಸಹ ಈ ಜನರಿಗೆ ಟೋಲ್ ಗೇಟ್ ನವರಿಗೆ ಗೊತ್ತಿಲ್ಲ ಇವತ್ತು ಟೋಲ್ ಗೇಟ್ ಆಗರ ಒಂದು ಸೇಫ್ ಆಗಿದೆ ಅಂದ್ರೆ ಮುಖ್ಯ ಕಾರಣ ಪೊಲೀಸರೇ ಆಗಿರುತ್ತಾರೆ ಅಂತವರಿಗೆ ಸಹ ಇಲ್ಲಿ ಒಂದು ಉಚಿತವಾಗಿ ಕೊಡ್ತಾ ಇಲ್ಲ ತಾವು ನೋಡ್ತಾ ಇದ್ದೀರಿ ಆ ವಿಡಿಯೋದಲ್ಲಿ ನಾವು ತೋರಿಸ್ತೀವಿ ಅಲ್ಲಿ ಮುಂದಗಡೆ ನೋಡಿ ಅಲ್ಲಿ ಪೊಲೀಸ್ ಜೀಪ್ ಇದೆ ಅದು 112 ಪೊಲೀಸ್ ಜೀಪ್ ಇದೆ ಅದನ್ನು ಸಹ ಅಲ್ಲಿ ಶುಲ್ಕ ಕಟ್ಟಿ ಹೋಗಬೇಕಾಗುತ್ತದೆ ಫಾಸ್ಟ್ ಟ್ಯಾಗ್ ನಿಂದ